ಪಕ್ಕದ ಫಾಲ್ಸ್ ಐತೆ. ಆನ್ ಮಾಡಿರಲ್ಲ, ರಿಯಲ್ ಕ್ಯಾಮ್ರಾದಲ್ಲಿ ಬರ್ತಾ ಇತ್ತು ಈಗ. ಯಾವನೊಬ್ಬ ಚೂರ್ನಾಗ ಹೋದ್ನಲ್ಲಪ್ಪ ಅದ್ರಾಗ. ಏನು ಮಾಡ್ದ? ಚೂರ್ನಾಗ ಹೋದ ಅಂತ. ಕ್ಲೋಸ್ ಅಂತ ಆಯ್ತು ಆಯ್ತು ಆನ್ ಮಾಡೋದಲ್ಲ, ಮತ್ತೆ ಸೆಕೆಂಡ್ ಮೂವ್ ಆಗ್ತಿರ್ಬೇಕು. ಸೆಕೆಂಡ್ ಓಡ್ತಾ ಇತ್ತಾ? ಇದು ಓಡ್ತಾ ಇತ್ತು. ಸೆಕೆಂಡ್ ಮೇಲ್ಗಡೆ ಕೆಂಪುದು ಕೆಂಪು ಅಂದ್ರೆ ಮೇಲ್ಗಡೆ ಅದೇ ಹಂಗಲ್ಲ, ಮೇಲ್ಗಡೆ ಓಡ್ತೈತ್ರಿ. ಮೇಲ್ ಟೈಮಿಂಗ್ ಇದಲ್ಲ, ಅದು ಓಡ್ತಿದ್ರೆ ರನ್ನಿಂಗ್ ಆಗ್ತಿದೆ ಅಂತ ಅರ್ಥ. ಇದೇನಿದೆ, ಝೂಮ್ ಮಾಡಿಬಿಟ್ಟಿರಲ್ಲ ನೀವು. ಒಳ್ಳೆ ವ್ಯೂ ಇದೆ, ನೋಡಿದೆ ಹೇಗಿದೆ ವ್ಯೂ? ಮುಂದಿದ್ರು ಕಾಣುತ್ತಪ್ಪ, ಹಿಂದ್ಗಡೆ ಅವರ ಜೋಡಿ ನೋಡಿದ್ದೆ. ಈಗ ಆಮೇಲೆ ಗಂಡು ಮಕ್ಕಳು ಜೋಡಿದ ಅದು ಕಾಣುತ್ತೆ. ಏನು ಮಾಡಿದ? ಹಾಂ, ಎಲ್ಲಿ? ಅವನಿಗೆ ಒಳ್ಳೆ ವಿಷನ್, ಅವನ ವಿಷನ್ ಚೆನ್ನಾಗಿತ್ತು.